ಮಕ್ಕಳ ಜೀವಕ್ಕೆ ಕುತ್ತು ತಂದ ಕೆಮ್ಮಿನ ಸಿರಪ್, ಸಾವಿನ ಸಿರಪ್ಗೆ 16 ಕಂದಮ್ಮಗಳು ದುರ್ಮರಣಕ್ಕೀಡಾಗಿದ್ದಾವೆ. ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ ಈ ಸಿರಪ್ ಕಂಪನಿ ಒರಿಜಿನಲ್ ಇದ್ದಿದ್ದು ತಮಿಳುನಾಡಲ್ಲಿ. ಈ ಹಸುಗೂಸುಗಳು ಏನು ಮೃತಪಟ್ಟಿದ್ದಾವೆ, ಈ ವಿಚಾರವಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಅಲರ್ಟ್ನೆಸ್ ಇದೆ? ಮಕ್ಕಳ ಸಾವಿನ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಅಲರ್ಟ್ ಆಗಿದೆಯಾ ಆರೋಗ್ಯ ಇಲಾಖೆ? ಸಾವಿನ ಸಿರಪ್ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಏನಿದೆ ಅಂತ ರಿಯಾಲಿಟಿ ಚೆಕ್ ಮಾಡಿದ್ದೀವಿ. ಪರಿಸ್ಥಿತಿ ಏನಿದೆ ಅಂತ ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀವಿ. ನೋಡಿ, ಇದಕ್ಕೇನಾದ್ರೂ ರೆಗ್ಯುಲೇಷನ್ ಇದೆಯಾ ಅನ್ನುವಂಥದ್ದನ್ನ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಏನಿದೆ ಮಾರ್ಕೆಟ್ ಅಲ್ಲಿ, ಗ್ರೌಂಡ್ ಅಲ್ಲಿ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನ ನಿನ್ನೆ ಕೂಡ ಇಡೀ ದಿನ ನಾವು ಡಾಕ್ಟರ್ಸ್ನ ಕೂರಿಸಿ ಕಾರ್ಯಕ್ರಮ ಮಾಡಿದಾಗಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಪೋಷಕರು ಕರೆ ಮಾಡಿದ್ರು. ನಮ್ಗೆ ಗೊತ್ತಾಗ್ತಾನೆ ಇಲ್ಲ ಯಾವುದು ಒಳ್ಳೆ ಕ್ವಾಲಿಟಿ, ಯಾವ್ದು ತಗೋಬೇಕು, ಯಾವ್ದು ತಗೋಬಾರ್ದು, ಎಲ್ಲಂದ್ರಲ್ಲಿ ಸಿಗ್ತಾ ಇದೆ, ಏನ್ ಮಾಡೋದು ಅಂತ. ಸೊ ಪರಿಸ್ಥಿತಿ ಹೇಗಿದೆ ಆನ್ ಗ್ರೌಂಡ್? ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್. ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಂಡಲ್ಲಿ ಸಿಗುತ್ತಾ ಸಿರಪ್? ದುಡ್ಡು ಕೊಟ್ರೆ ಸಾಕು, ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋ ಪರಿಸ್ಥಿತಿನ? ಹೇಗೆ ಒಂದು ಕೆಮ್ಮಿನ ಸಿರಪ್ ಕೂಡ ಸಾವಿನ ದಾರಿಯಾಗಬಲ್ಲದು ಅನ್ನೋದಕ್ಕೆ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ 16 ಹಸುಗೂಸುಗಳು ಮೃತಪಟ್ಟಿರ್ತಕ್ಕಂಥದ್ದೇ ಬಹುದೊಡ್ಡ ಸಾಕ್ಷಿ. ಕೆಮ್ಮಿನ ಸಿರಪ್ ದುರಂತಕ್ಕೆ ಮಕ್ಕಳ ಜೀವ ಹೋಗಿದೆ. ದೇಶಾದ್ಯಂತ ಇದು ಸಂಚಲನವನ್ನ ಸೃಷ್ಟಿಸಿದೆ. ಕಿಲ್ಲರ್ ಕೆಮ್ಮಿನ ಸಿರಪ್ಗೆ 16ಕ್ಕೂ ಹೆಚ್ಚು ಮಕ್ಕಳು ಉಸಿರು ಚೆಲ್ಲಿದ್ದಾವೆ. ಆದರೆ ಬೆಂಗಳೂರಿನಲ್ಲಿ ಏನ್ ಪರಿಸ್ಥಿತಿ ಇದೆ? ಬೆಂಗಳೂರಿನಲ್ಲಿ ವೈದ್ಯರ ಸಲಹಾ ಚೀಟಿನೇ ಇಲ್ಲದೆ ಕೇವಲ ಹಣಕ್ಕಾಗಿ ಜ್ಯೂಸ್ ತರ ಕಂಡವರಿಗೆ ಕೆಮ್ಮಿನ ಸಿರಪ್ಗಳನ್ನ ಸೇಲ್ ಮಾಡಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನೋದು ಕೂಡ ಗೊತ್ತಿಲ್ಲ. ಸಿರಪ್ ಮಾರಾಟದ ದಂಧೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಕಂದಮ್ಮಗಳ ಪಾಲಿಗೆ ವಿಷವಾಯಿತು ಕೆಮ್ಮಿನ ಸಿರಪ್. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಸ್ಫೋಟಕ ಮಾಹಿತಿ. ಈಗ ತಿನ್ನೋ ಆಹಾರವೂ ವಿಷ, ನಾವು ಸೇವಿಸುವ ಗಾಳಿಯೂ ಡೇಂಜರ್, ಕುಡಿಯೋ ನೀರು ಕೂಡ ಕಂಟಕ. ರಾಜಸ್ಥಾನ್, ಮಧ್ಯಪ್ರದೇಶದಲ್ಲಿ ಕಿಲ್ಲರ್ ಕಫ್ ಸಿರಪ್ ಸೇವಿಸಿ 16ಕ್ಕೂ ಹೆಚ್ಚು ಮಕ್ಕಳು ಅಸುನೀಗಿದ್ದಾರೆ. ಆದರೆ ಬೆಂಗಳೂರಿನಲ್ಲಿ ದುಡ್ಡು ಕೊಟ್ಟರೆ ಸಾಕು ಜ್ಯೂಸ್ ತರ ಕೆಮ್ಮಿನ ಸಿರಪ್ ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಕೆಲವು ಮೆಡಿಕಲ್ ಸ್ಟೋರ್ ಮಾಲೀಕರ ಕರಾಮತ್ತು ಬಟಾಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ದುಡ್ಡು ಕೊಟ್ಟರೆ ಸಾಕು, ಪ್ರಿಸ್ಕ್ರಿಪ್ಷನ್ ಬೇಕಾಗೇ ಇಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಸಿಲಿಕಾನ್ ಸಿಟಿಯಲ್ಲಿ ಕೆಲವು ಮೆಡಿಕಲ್ ಸ್ಟೋರ್ ಮಾಲೀಕರು ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ ಸೇಲ್ ಮಾಡ್ತಿದ್ದಾರೆ. ಜನ ಕಾಂಚಾಣ ಇದ್ರೆ ಸಾಕು ಸಿರಪ್ ಸಿಗುತ್ತೆ. ರಾಜಾಜಿನಗರದಲ್ಲಿ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಹಲೋ, ಮಕ್ಕಳಿಗೆ ಕಫ ಬಂದ್ರೆ ಮೆಡಿಕಲ್ ಶಾಪ್ಗೆ ಹೋಗೋ ಬದಲು ವೈದ್ಯರ ಬಳಿಗೆ ಹೋಗಿ ಡಾಕ್ಟರ್ ನೀಡಿದ ಸಿರಪ್ ಅನ್ನೇ ಬಳಸಿ. ಇಲ್ಲಾದ್ರೆ ಮಕ್ಕಳ ಜೀವಕ್ಕೆ ಕುತ್ತು ಬರುತ್ತೆ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಕೂಡ ಮೆಡಿಕಲ್ ಸ್ಟೋರ್ನಲ್ಲಿ ಕೆಮ್ಮಿನ ಔಷಧಿ ಆರಾಮಾಗಿ ಸಿಗ್ತಾ ಇದೆ, ಜ್ಯೂಸ್ ತರ ಸಿಗ್ತಾ ಇದೆ. ದುಡ್ಡು ಕೊಟ್ರೆ ಸಾಕು ಸಿರಪ್ ಪೋಷಕರ ಕೈ ಸೇರ್ತಾ ಇದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡ್ತಾ ಇದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಬಂದ್ರೆ ಸಾಕು ಮೆಡಿಕಲ್ ಶಾಪ್ಗೆ ಓಡಿ ಹೋಗ್ತವೆ. ಸಿರಪ್ ಕೊಡಿ ಅಂತೀವಿ. ಇಂತಹ ಔಷಧಿಗಳು ಕಂದಮ್ಮಗಳ ಜೀವ ತೆಗೆಯುತ್ತಿವೆ. ಬಾಳಿ ಬದುಕಬೇಕಿದ್ದ ಪುಟ್ಟ ಕಂದಮ್ಮಗಳು ಯಾರೊಂದು ತಪ್ಪಿಗೆ ಬಲಿಯಾಗಿವೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೆಮ್ಮಿನ ಔಷಧಿ ಪೋಷಕರ ಕೈ ಸೇರುತ್ತಿದೆ. ಜನ ಕಾಂಚಾನ ಇದ್ರೆ ಸಾಕು
ವೈದ್ಯರ ಸಲಹೆ ಚೀಟಿ ಇಲ್ಲದಿದ್ರೂ ಕೆಮ್ಮಿನ ಔಷಧಿ ಸಿಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. 1.5 ವರ್ಷದ ಮಗು ಕಫ ಕೆಮ್ಮು ಸಿರಪ್ ಡ್ರಾಪ್ಸ್ ಕೊಡ್ಲ ಸಿರಪ್ ಕಫ ಮತ್ತೆ ಕೆಮ್ಮು ಆಮೇಲೆ ಬೇರೆ ಅಷ್ಟೇ ಸಿರಪ್. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ವೈದ್ಯರ ಸಲಹಾ ಚೀಟಿ ಇಲ್ಲದೆ ದುಡ್ಡು ಕೊಟ್ರೆ ಸಾಕು, ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತಿದೆ. ಮೆಡಿಕಲ್ ಶಾಪ್ ಮಾಲೀಕರ ಕರ ಮತ್ತು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಸರ್, ಇದು 1.5 ವರ್ಷದ ಮಗು ಕಫ ಕೆಮ್ಮು ಸಿರಪ್ ಡ್ರಾಪ್ಸ್ ಕೊಡ್ಲ ಸಿರಪ್ ಕಫ ಮತ್ತೆ ಕೆಮ್ಮು ಆಮೇಲೆ ಬೇರೆ ಅಷ್ಟೇ ಸಿರಪ್ ಅಷ್ಟೇ. ಮೊಬೈಲ್ ನಂಬರ್ ಹೇಳಿ. 74 ಸರ್. ಫಸ್ಟ್ ಟೈಮ್ ಮೆಟ್ರಿಕ್ಸ್ಗೆ. ಹಾಂ ಸರ್, ಫಸ್ಟ್ ಟೈಮ್ ಮೆಟ್ರಿಕ್ಸ್ಗೆ. ಫಸ್ಟ್ ಟೈಮ್. ಹೆಸರುಪ್ಪ ಸರ್? ಅರುಣ್. ನಿಮ್ದೇ ನಂಬರ್ ಇದು? ಹಾಂ, ನಂಬರ್. ವಯಸ್ಸು ಎಂದು ಹೇಳ್ಬೋದು. ಅವರು 31. ಡಿಸ್ಕೌಂಟ್ ಆಗಿ 91. ಫೋನ್ ಪೇ ಅಲ್ಲ? ಫೋನ್ ಪೇ ಕ್ಯಾಶ್ ಕುಡಿಸಿ ಆಮೇಲೆ ಮಾಡ್ಕೊಂತೀವಿ. ಒಂದು ಸಿರಪ್ ಹಾಕಿ ಸಿರಪ್ ಓಕೆ ಎಲ್ಲ ಇದು. ಥ್ಯಾಂಕ್ಸ್. ಬರ್ಬೇಕಾ? ಓಕೆ ಬರೇ ಸರ್. ಕೆಮ್ಮು ಸಿರಪ್ ದುರಂತಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಕಂದಮ್ಮಗಳ ಸಾವಿಗೆ ಮರುಗುತ್ತಿದೆ. ವೈದ್ಯರ ಸಲಹಾ ಚೀಟಿ ಇಲ್ಲದೆ ಮೆಡಿಕಲ್ ಸ್ಟೋರ್ ಮಾಲೀಕರು ಕೆಮ್ಮಿನ ಸಿರಪ್ ನೀಡ್ತಿರೋದು ದುರಂತವೇ ಸರಿ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ಮಕ್ಕಳ ಜೀವಕ್ಕೆ ಕುತ್ತು ತಂದ ಕೆಮ್ಮಿನ ಸಿರಪ್, ಸಾವಿನ ಸಿರಪ್ಗೆ 16 ಕಂದ ಮಗಳು ದುರ್ಮರಣಕ್ಕೀಡಾಗಿದ್ದಾವೆ ಮಧ್ಯಪ್ರದೇಶ ಹಾಗೂ ರಾಜಸ್ಥಾನದಲ್ಲಿ. ಈ ಸಿರಪ್ ಕಂಪನಿ ಒರಿಜಿನಲ್ ಇದ್ದಿದ್ದು ತಮಿಳುನಾಡಲ್ಲಿ. ಈ ಹಸುಗೂಸುಗಳು ಏನು ಮೃತಪಟ್ಟಿದ್ದಾವೆ, ಈ ವಿಚಾರವಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ಅಲರ್ಟ್ನೆಸ್ ಇದೆ? ಮಕ್ಕಳ ಸಾವಿನ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಅಲರ್ಟ್ ಆಗಿದೆಯಾ ಆರೋಗ್ಯ ಇಲಾಖೆ? ಸಾವಿನ ಸಿರಪ್ ಬೆನ್ನು ಬಿದ್ದ ರಿಪಬ್ಲಿಕ್ ಕನ್ನಡ ಏನಿದೆ ಅಂತ ರಿಯಾಲಿಟಿ ಚೆಕ್ ಮಾಡಿದ್ದೀವಿ. ಪರಿಸ್ಥಿತಿ ಏನಿದೆ ಅಂತ ಮೆಡಿಕಲ್ ಶಾಪ್ಗಳ ದಂಧೆಯನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀವಿ. ನೋಡಿ, ಇದಕ್ಕೇನಾದ್ರೂ ರೆಗ್ಯುಲೇಷನ್ ಇದೆಯಾ ಅನ್ನುವಂಥದ್ದನ್ನ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಏನಿದೆ ಮಾರ್ಕೆಟ್ ಅಲ್ಲಿ, ಗ್ರೌಂಡ್ ಅಲ್ಲಿ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನ ನಿನ್ನೆ ಕೂಡ ಇಡೀ ದಿನ ನಾವು ಡಾಕ್ಟರ್ಸ್ ನ ಕೂರಿಸಿ ಕಾರ್ಯಕ್ರಮ ಮಾಡಿದಾಗಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಪೋಷಕರು ಕರೆ ಮಾಡಿದ್ರು. ನಮ್ಗೆ ಗೊತ್ತಾಗ್ತಾನೆ ಇಲ್ಲ ಯಾವುದು ಒಳ್ಳೆ ಕ್ವಾಲಿಟಿ, ಯಾವ್ದು ತಗೋಬೇಕು, ಯಾವ್ದು ತಗೋಬಾರ್ದು, ಎಲ್ಲಂದ್ರಲ್ಲಿ ಸಿಗ್ತಾ ಇದೆ, ಏನ್ ಮಾಡೋದು ಅಂತ. ಸೊ ಪರಿಸ್ಥಿತಿ ಹೇಗಿದೆ ಆನ್ ಗ್ರೌಂಡ್? ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್. ವೈದ್ಯರ ಸಲಹಾ ಚೀಟಿ ಇಲ್ಲದೆ ಕಂಡಲ್ಲಿ ಸಿಗುತ್ತಾ ಸಿರಪ್? ದುಡ್ಡು ಕೊಟ್ರೆ ಸಾಕು, ಏನ್ ಬೇಕಾದ್ರೂ ಸಿಗುತ್ತೆ ಅನ್ನೋ ಪರಿಸ್ಥಿತಿನ ಹೇಗೆ ಒಂದು ಕೆಮ್ಮಿನ ಸಿರಪ್ ಕೂಡ ಸಾವಿನ ದಾರಿಯಾಗಬಲ್ಲದು ಅನ್ನೋದಕ್ಕೆ ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ 16 ಹಸುಗೂಸುಗಳು ಮೃತಪಟ್ಟಿರ್ತಕ್ಕಂಥದ್ದೇ ಬಹುದೊಡ್ಡ ಸಾಕ್ಷಿ. ಕೆಮ್ಮಿನ ಸಿರಪ್ ದುರಂತಕ್ಕೆ ಮಕ್ಕಳ ಜೀವ ಹೋಗಿದೆ. ದೇಶಾದ್ಯಂತ ಇದು ಸಂಚಲನವನ್ನ ಸೃಷ್ಟಿಸಿದೆ. ಕಿಲ್ಲರ್ ಕೆಮ್ಮಿನ ಸಿರಪ್ಗೆ 16ಕ್ಕೂ ಹೆಚ್ಚು ಮಕ್ಕಳು ಉಸಿರು ಚೆಲ್ಲಿದ್ದಾವೆ. ಆದರೆ ಬೆಂಗಳೂರಿನಲ್ಲಿ ಏನ್ ಪರಿಸ್ಥಿತಿ ಇದೆ? ಬೆಂಗಳೂರಿನಲ್ಲಿ ವೈದ್ಯರ ಸಲಹಾ ಚೀಟಿನೇ ಇಲ್ಲದೆ ಕೇವಲ ಹಣಕ್ಕಾಗಿ ಜ್ಯೂಸ್ ತರ ಕಂಡವರಿಗೆ ಕೆಮ್ಮಿನ ಸಿರಪ್ಗಳನ್ನ ಸೇಲ್ ಮಾಡಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನೋದು ಕೂಡ ಗೊತ್ತಿಲ್ಲ. ಸಿರಪ್ ಮಾರಾಟದ ದಂಧೆ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಕಂದಮ್ಮಗಳ ಪಾಲಿಗೆ ವಿಷವಾಯಿತು ಕೆಮ್ಮಿನ ಸಿರಪ್. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಸ್ಫೋಟಕ ಮಾಹಿತಿ. ಈಗ ತಿನ್ನೋ ಆಹಾರವೂ ವಿಷ, ನಾವು ಸೇವಿಸುವ ಗಾಳಿಯೂ ಡೇಂಜರ್, ಕುಡಿಯೋ ನೀರು ಕೂಡ ಕಂಟಕ. ರಾಜಸ್ಥಾನ್, ಮಧ್ಯಪ್ರದೇಶದಲ್ಲಿ ಕಿಲ್ಲರ್ ಕಫ್ ಸಿರಪ್ ಸೇವಿಸಿ 16ಕ್ಕೂ ಹೆಚ್ಚು ಮಕ್ಕಳು ಅಸುನೀಗಿದ್ದಾರೆ. ಆದರೆ ಬೆಂಗಳೂರಿನಲ್ಲಿ ದುಡ್ಡು ಕೊಟ್ಟರೆ ಸಾಕು, ಜ್ಯೂಸ್ ತರ ಕೆಮ್ಮಿನ ಸಿರಪ್ ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಕೆಲವು ಮೆಡಿಕಲ್ ಸ್ಟೋರ್ ಮಾಲೀಕರ ಕರ ಮತ್ತು ಬಟಾಬಯಲಾಗಿದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ದುಡ್ಡು ಕೊಟ್ಟರೆ ಸಾಕು, ಪ್ರಿಸ್ಕ್ರಿಪ್ಷನ್ ಬೇಕಾಗೇ ಇಲ್ಲ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಸಿಲಿಕಾನ್ ಸಿಟಿಯಲ್ಲಿ ಕೆಲವು ಮೆಡಿಕಲ್ ಸ್ಟೋರ್ ಮಾಲೀಕರು ವೈದ್ಯರ ಚೀಟಿ ಇಲ್ಲದೆ ಕೆಮ್ಮಿನ ಸಿರಪ್ ಸೇಲ್ ಮಾಡ್ತಿದ್ದಾರೆ. ಜನ ಕಾಂಚಾಣ ಇದ್ರೆ ಸಾಕು, ಸಿರಪ್ ಸಿಗುತ್ತೆ. ರಾಜಾಜಿನಗರದಲ್ಲಿ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ.
ಹಲೋ ಮಕ್ಕಳಿಗೆ ಕಫ ಬಂದ್ರೆ ಮೆಡಿಕಲ್ ಶಾಪ್ಗೆ ಹೋಗೋ ಬದಲು ವೈದ್ಯರ ಬಳಿಗೆ ಹೋಗಿ. ಡಾಕ್ಟರ್ ನೀಡಿದ ಸಿರಪ್ ಅನ್ನೇ ಬಳಸಿ, ಇಲ್ಲಾದ್ರೆ ಮಕ್ಕಳ ಜೀವಕ್ಕೆ ಕುತ್ತು ಬರುತ್ತೆ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಇದ್ರೂ ಕೂಡ ಮೆಡಿಕಲ್ ಸ್ಟೋರ್ನಲ್ಲಿ ಕೆಮ್ಮಿನ ಔಷಧಿ ಆರಾಮಾಗಿ ಸಿಗ್ತಾ ಇದೆ. ಜ್ಯೂಸ್ ತರ ಸಿಗ್ತಾ ಇದೆ. ದುಡ್ಡು ಕೊಟ್ರೆ ಸಾಕು ಸಿರಪ್ ಪೋಷಕರ ಕೈ ಸೇರ್ತಾ ಇದೆ. ಮೆಡಿಕಲ್ ಶಾಪ್ಗಳ ದಂಧೆಯನ್ನ ರಿಪಬ್ಲಿಕ್ ಕನ್ನಡ ಎಕ್ಸ್ಪೋಸ್ ಮಾಡ್ತಾ ಇದೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಸಿಗುತ್ತೆ ಕೆಮ್ಮಿನ ಔಷಧಿ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್. ಮಕ್ಕಳಿಗೆ ಸ್ವಲ್ಪ ಕೆಮ್ಮು ಬಂದ್ರೆ ಸಾಕು ಮೆಡಿಕಲ್ ಶಾಪ್ಗೆ ಓಡಿ ಹೋಗ್ತವೆ. ಸಿರಪ್ ಕೊಡಿ ಅಂತೀವಿ. ಇಂತಹ ಔಷಧಿಗಳು ಕಂದಮ್ಮಗಳ ಜೀವ ತೆಗೆಯುತ್ತಿವೆ. ಬಾಳಿ ಬದುಕಬೇಕಿದ್ದ ಪುಟ್ಟ ಕಂದಮ್ಮಗಳು ಯಾರದ್ದೋ ತಪ್ಪಿಗೆ ಬಲಿಯಾಗಿವೆ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದಿದ್ರೂ ಕೆಮ್ಮಿನ ಔಷಧಿ ಪೋಷಕರ ಕೈ ಸೇರುತ್ತಿದೆ. ಜನ ಕಾಂಚನ ಇದ್ರೆ ಸಾಕು, ವೈದ್ಯರ ಸಲಹೆ ಚೀಟಿ ಇಲ್ಲದಿದ್ರೂ ಕೆಮ್ಮಿನ ಔಷಧಿ ಸಿಗುತ್ತೆ. ರಿಪಬ್ಲಿಕ್ ಕನ್ನಡದಲ್ಲಿ ಮೆಡಿಕಲ್ ಶಾಪ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. 1.5 ವರ್ಷದ ಮಗು ಕಫ ಕೆಮ್ಮು ಸಿರಪ್ ಬೇಕಾ ಡ್ರಾಪ್ಸ್ ಕೊಡ್ಲಾ? ಸಿರಪ್ ಕಫ ಮತ್ತೆ ಕೆಮ್ಮು ಆಮೇಲೆ ಬೇರೆ ಅಷ್ಟೇ ಸಿರಪ್. ಬೆಂಗಳೂರಿನ ಕೆಲವು ಮೆಡಿಕಲ್ ಸ್ಟೋರ್ಗಳಲ್ಲಿ ವೈದ್ಯರ ಸಲಹಾ ಚೀಟಿ ಇಲ್ಲದೆ ದುಡ್ಡು ಕೊಟ್ರೆ ಸಾಕು ಕೆಮ್ಮಿನ ಸಿರಪ್ ಪೋಷಕರ ಕೈ ಸೇರುತ್ತಿದೆ. ಮೆಡಿಕಲ್ ಶಾಪ್ ಮಾಲೀಕರ ಕರ ಮತ್ತು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಗಿದೆ. ಸರ್, ಇದು 1.5 ವರ್ಷದ ಮಗು ಕಫ ಕೆಮ್ಮು ಸಿರಪ್ ಬೇಕಾ ಡ್ರಾಪ್ಸ್ ಕೊಡ್ಲಾ? ಸಿರಪ್ ಕಫ ಮತ್ತೆ ಕೆಮ್ಮು ಆಮೇಲೆ ಬೇರೆ ಅಷ್ಟೇ ಸಿರಪ್ ಅಷ್ಟೇ. ಮೊಬೈಲ್ ನಂಬರ್ ಹೇಳಿ. 74 ಸರ್. ಫಸ್ಟ್ ಟೈಮ್ ಮೆಟ್ರಿಕ್ಸ್ಗೆ. ಹಾಂ ಸರ್, ಫಸ್ಟ್ ಟೈಮ್ ಮೆಟ್ರಿಕ್ಸ್ಗೆ. ಫಸ್ಟ್ ಟೈಮ್ ಹೆಸರುಪ್ಪ ಸರ್? ಅರುಣ್. ನಿಮ್ದೇ ನಂಬರ್ ಇದು? ಹಾಂ, ನಂಬರ್. ವಯಸ್ಸು ಇದು ಅರುಣ್? 31. ಡಿಸ್ಕೌಂಟ್ ಆಗಿ 91. ಫೋನ್ ಪೇ ಅಲ್ಲ? ಹಾಂ, ಫೋನ್ ಪೇ ಕ್ಯಾಶ್ ಸರ್. ಕುಡಿಸಿ ಆಮೇಲೆ ಮಲ್ಕೊಂತೀನಿ. ಒಂದು ಸಿರಪ್ ಹಾಕಿ ಮಲ್ಕೊಂಡು ಸಿರಪ್ ಮಾಡಿ. ಹಾಂ, ಓಕೆ. ಎಲ್ಲ ಇದು ಥ್ಯಾಂಕ್ಸ್. ಬರ್ಬೇಕಾ? ಓಕೆ, ಸರಿ ಸರ್. ಕೆಮ್ಮು ಸಿರಪ್ ದುರಂತಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಕಂದಮ್ಮಗಳ ಸಾವಿಗೆ ಮರುಗುತ್ತಿದೆ. ವೈದ್ಯರ ಸಲಹಾ ಚೀಟಿ ಇಲ್ಲದೆ ಮೆಡಿಕಲ್ ಸ್ಟೋರ್ ಮಾಲೀಕರು ಕೆಮ್ಮಿನ ಸಿರಪ್ ನೀಡ್ತಿರೋದು ದುರಂತವೇ ಸರಿ. ವೀರೇಶ್, ಮೆಟ್ರೋ ಬ್ಯೂರೋ, ರಿಪಬ್ಲಿಕ್ ಕನ್ನಡ.